ನಾ ಶ್ರೀ ಶ್ರೀ ಗೊತ್ತಾಯಾರು ಅಂತ ಇಲ್ಲೂ ನೋಡೋ ನೆಪ್ಕ ಬರ್ತದೆ. ಅದೇ ಇವನು ಗೋಲ್ಡ್ ಸ್ಮೋಗ್ಲ ಸೆಟು, ಇವ್ ನಿನ್ನ ಏನೋ ನಿಂದು ಕತೆ ಅಂತ ಒಂಥರ ನಮಗೆ ಒಂಥರ ಶಾಕ್ ಆಗೈತೆ ಅವ್ನ ಬಗ್ಗೆ. ಅವನು ನಮ್ಮನ್ನು ನೋಡ್ತಾನೆ, ಅವ್ನು ಕಂಡಿಡ್ತಾನೆ, ಅವನು ಅವನು ನಮಗೆ ನೋಡಿ ಅವಲ್ಲೇ ಕಂಡಿಡ್ಕೊಂಡು ಅವ್ನು ಯಾರು ನೋಡಿ ಆಲ್ರೆಡಿ ಅವನು ಶ್ರೀಧರ್ ನೋಡ್ಬಿಟ್ಟು ಅವನೇನು ತಿಳ್ಕೊಂಡವನೇ ತಿರ್ಗಾ ನನಗೆ ಎತ್ತಾಕೊಂಡು ಹೋಗ್ತಾ ದುಡ್ಡು ಸಿಲ್ ಮಾಡೋಕೆ ಅಂತ ತಿಳ್ಕೊಂಡವನು. ಫಸ್ಟ್ ಕತೆ ಇವನಿಗೇನಿಗೆ ನಂಬಲ್ಲಿ ನಂಬಿಕೆ ಬಂದು ಆರಾಮಾಗಿ ಯಾರು ಅಷ್ಟು ಫೈಟ್ ಮಾಡಿ ಕೂತ್ಕೊಂಡವನು ನಮ್ಮದೇ ಕೂತ್ಕೊಂಡವನು. ಇವನು ಫಸ್ಟ್ ಒಂದು ಟೈಮ್ನಲ್ಲಿ ಕೊತ್ವಾಲ್ ಮರ್ಡರ್ ಕೇಸ್ ನಾವು ರಿಲೀಸ್ ಆಗಿ ಒಂದು 15 ದಿನಕ್ಕೆ ಬಲರಾಮ್ಗೆ ಯಾರಿಗೊಂದು ಡೀಲ್ ಕೊತ್ತ ಇದ್ದ ಬಗ್ಗೆ ಬಲರಾಮನ್ಗೆ. ಇವನು ಗೋಲ್ಡ್ ಸ್ಮಗ್ಲಿಂಗು ಬೆಳ್ಳಿ ಸ್ಮಗ್ಲಿಂಗ್ ಮಾಡ್ತಾನೆ, ಇವನು ಯಾವತ್ತೂ ತಗಲ್ಕೊಂಡಿಲ್ಲ, ಏನು ಕಾಫಿ ಪೋಸಾಗಿಲ್ಲ, ಇವನು ಭಾರಿ ಕಿಲ್ಲಾಡಿ ಅವನು, ಇವನು ಸೇಟ್ ಇವನು ಅಂತೇಳಿ ಇಡೀ ನಾವಿನ್ಗೆ ಎತ್ತಾಕೊಂಡು ಇಟ್ಕೊಂಡು ಒಂದು ದಿನ ಎಲ್ಲ ರೈತಲ್ಲ ಇಟ್ಕೊಂಡು ಗೋಲ್ಡ್ ಇಟ್ಕೊಂಡು ಇವನು ತಪ್ಪ ಮಾಡಿ 50,000 ರೂಪಾಯಿ ಕೊಡ್ತಿರ್ತ ಒಪ್ಕೊಂತಾನೆ. ಇವನು ಅವಾಗ ಚೆನ್ನಾಗಿ ಕೊಟ್ಟಿರ್ತೀವಿ, 50,000 ಕೊಡ್ತೀವಿ ಅಂತ ಹೇಳ್ಬಿಟ್ಟು ಏನು ಮಾಡ್ತಾನೆ, ಇವನು ಹೋಗಿ ಕಂಪ್ಲೇಂಟ್ ಕೊಡ್ತಾನೆ. ಇವನು ಮೋಟ್ರ್ ಪಾರ್ಟ್ಸ್ ಅಂಗಡಿ ಇರುತ್ತೆ ಟೂ ವೀಲರ್ದು ಇಲ್ಲಿ ಯಶವಂತಪುರದಲ್ಲಿ, ನಮಗೆ ಅಂಗಡಿ ಗೊತ್ತಿರುತ್ತೆ. ಒಂದು ಅಂಗಡಿ ಹತ್ರ ಹೋಗ್ತೀವಿ, ಅಂಗಡಿ ಹತ್ರ ದುಡ್ಡು ಕೊಡ್ತೀವಿ ಅಂತ ಬಾ ಅಂತ ಹೇಳ್ತಾನೆ, ಅಂಗಡಿ ಹತ್ರ ಇರೋಲ್ಲ ಏನು. ನಮಗೆ ಅಷ್ಟರಲ್ಲಿ ಇನ್ಫಾರ್ಮೇಷನ್ ಬರುತ್ತೆ ಮಧ್ಯಾಹ್ನ ತಿಂಗಳು, ಇವನ ಮೇಲೆ ಕಂಪ್ಲೇಂಟ್ ಕೊಟ್ಬಿಡೋಣ. ಇಲ್ಲ ನನ್ನ ಮಗನ ಸವಾಸಲ ಆಯ್ತಾ ಅಂತ ಆ ಟೈಮ್ ಒಳಗೆ ನಾವು ಬರ್ತೀವಿ. ತಿರ್ಗಿ ಸಾಂಬಾಮೂರ್ತಿ ಹತ್ರ ಲಾಯರ್ ಹತ್ರ ಹೋಗ್ತೀವಿ. ಯಶವಂತಪುರದಲ್ಲಿ ಶಿವಸ್ವಾಮಿ ಅಂತ ಅವ್ರು ACP ಇದ್ರು, ಭಾರಿ ಸ್ಟ್ರಾಂಗ್ ಆಫೀಸರು, ಇವ್ರ ಹತ್ರ ಕಂಪ್ಲೇಂಟ್ ಕೊಟ್ಬಿಡಲ್ಲ ಏನು ಅಂತ ನಾವು ಹೋಗಿ ಸಾಂಬಾಮೂರ್ತಿ ಆಫೀಸ್ ಹೋಗ್ತೀವಿ. ಸಾಂಬಾಮೂರ್ತಿ ನಗ್ತಾರೆ ನೋಡ್ರಿ, ಇವನು ಸಾಂಬಾಮೂರ್ತಿ ಕ್ಲೈಂಟ್ ಏನು, ಇವನಿಗೆಲ್ಲದಕ್ಕೂ ಘಾಟವಾದ ಸಾಂಬಾಮೂರ್ತಿನ ಲಾಯರ್, ಸೀನಿಯರ್ ಲಾಯರ್ ಆ ಟೈಮ್ದಲ್ಲಿ ಸಾಂಬಾಮೂರ್ತಿ. ಸಾಂಬಾಮೂರ್ತಿ ನಗ್ತಾರೆ, ಹಂಗೆ ಮಾಡ್ರಿ ನೀವು ಗೋಲ್ಡ್ಸ್, ಅವ್ರು ಗೋಲ್ಡ್ಸ್ ಮೊದಲು ನಿಜಾನೇ ಅವನು, ಅವ್ರ ಹತ್ರ ದುಡ್ಡಿನ ಸುಲಭ ಅಲ್ಲ, ಭಾರಿ ಜಿಗಿಟ್ ಗಿರಾಕಿ ಅವನು, ನೀವು ಯಾಕೆ ತಗೊಂಡೋಗಿ ಅಂತ. ಇಲ್ಲ ಸರ್ ಎಲ್ಲ ಹೇಳಿದ್ರು ಬಲರಾಮ್ಗೆ ಯಾರೋ ಈ ಥರ ಇದೆಯಾ ಹಾಕೊಂಡು ದುಡ್ಡು ಮಾಡಿ ನೀವು ಸ್ವಲ್ಪ ಕಿತ್ಕೊಳ್ಳಿ ಅಂತ ಹೇಳೋರು. ಗೋಲ್ಡ್ ಬಿಸ್ಕೆಟ್ ಅದು ಮಾಡ್ತಾನೆ ಅವನು, ಏನು ಟ್ರೈ ಮಾಡಿ ಅಂತ ಕೇಳೋರು. ಹಾಕೊಂಡು ನಾವೊಂದು ಬಿಸ್ಕೆಟ್ ಕಿತ್ತೋಣ ಅಂತ ಒಂದು ಹೇಳಿ ಪ್ಲ್ಯಾನ್ ಮಾಡಿದ್ವಿ ಅಂತ. ಆವಾಗ ಆಮೇಲೆ ನಗ್ತಾ ಸಾಮಾನು ತಾಯ್ದು ಬಿಡಿ, ನಾನು ಕರೆಸ್ತೀನಿ ಇನ್ನೊಂದು ಕೈಗೋಗ್ಬಿಡ್ಸಿದ್ದೆ, ನಿಮ್ಮ ಜವಾಬ್ದಾರಿ, ನನ್ನ ಪರ್ಸ್ನಲ್ ಇರೋ ನಮ್ಮ ಪರ್ಸ್ನಲ್ ಅವನು, ಸಾಮಾನು ಮತ್ತು ಭಾರಿ ಪರ್ಸ್ನಲ್ ಅವನು, ನಾವು ಗ್ಯಾರಂಟಿ ಕೊಟ್ಟು ತಿರುಗಿ ಮಕ್ಕ ಕೂಡ ನೋಡೋ ಸರ್ ಯಾವತ್ತೂ ಕಂಪ್ಲೇಂಟ್ ತೆಗಿಸಿ ವಾಪಸ್ ಅಂತೇಳಿ ಸಾಮಾನು ಮತ್ತು ಅವನ ಕೈಯಿಂದ ಕಂಪ್ಲೇಂಟ್ ತೆಗಿಸಿ ಮಾನ್ಯತೆ ನನ್ಗೆ ಹೇಳ್ತಾರೆ. ತಿರುಗಿ ಲೈಫೊಳಗೆ ಯಾವತ್ತು ಮಕ್ಕ ನೋಡ್ಬಿಡ್ಸಿದಾರೆ ಅಂತ ಹೇಳ್ತಾ ಇದು ನಾನು ನೋಡೋಲ್ಲ ಅಂತೇಳಿ ಗ್ಯಾರಂಟಿ ಕೊಟ್ಟಮೇಲೆ ನಮ್ಮ ಕಂಪ್ಲೇಂಟನ್ನು ತೆಗಿಸ್ತಾರೆ. ಇವನು ಆ ಸಮಯನು ನಾವು ಯಾಕೆ ಮುತ್ತಪ್ಪ ಇಷ್ಟೊಂದು ಟೆನ್ಷನ್ ತೊಗೊಂಡಾರೆ, ಈ ನನ್ನ ಮಗ ನೋಡ್ರಿ ಗೋಲ್ಡ್ ಸ್ಮಗ್ಲರು ನೋಡಿದ್ರೆ ಸೇಟ್ ಇವನು, ಇವನು ಯಾಕೆ ಇಷ್ಟು ಭಯ ಬೀಳ್ತಾರೆ ಅಂತ ನಾವು ನೋಡ್ಬಿಟ್ಟು ಏನು ಮಾಡ್ತಾನೆ ಇವನು ಒಂಥರ ಕದರಾಗೆ ಮಕಾನ ನಮ್ಮ ಮಕ್ಕಳ ತಿರುಗಿ ಕಿಡ್ನಾಪ್ ಮಾಡಿ ಹಳೆ ಥರ ಕಿಡ್ನಾಪ್ ಮಾಡಿದ್ರೆ ನೀವು ದುಡ್ಡುಗೋಸ್ಕರ ನೀವು ನೀವು ಸಣ್ಣ ಪುಟ್ಟ ಚಿಲ್ಲರೆ ಗಿರಾಕಿ ಬೀಳುತ್ತಾ ನಮ್ಗೆ ಉತ್ತರ ನೋಡ್ತಾನೆ. ಆ ನೋಡಿ ಮಾತಾಡೋ ಸ್ಟೈಲ್ಗೆ ಏನು ಮಾಡ್ತಾರೆ, ನಿನ್ನ ನೀನು ಸೇಟು ಇವೆಲ್ಲ ದೊಡ್ಡ ಫೀಲ್ಡಿಂಗ್ ಕೆಲಸ ಮಾಡ್ತಾನಲ್ಲ ಸೀದಾ ಮೈಂಡಿಗೆ ಬರುತ್ತೆ, ಸ್ವಲ್ಪ ತಲೆ ಕೆಡುತ್ತೆ. ಒಂದು ಪಂಚ್ ಒಂದು ಕಪಾಳೆ ಕೊಡ್ತಾರೆ, ಕೊಟ್ಟರೆ ಅವನು ರಿವರ್ಸ್ ಮಾತಾಡ್ತಾನೆ. ಯಾವಾಗ ರಿವರ್ಸ್ ಮಾತಾಡ್ತಾನೆ ಅವನು ಬಿಚ್ಚೋ ಬಟ್ಟೆ ನನ್ನ ಮಗನೇ ಅಂತೇಳಿ ಬೇಜನ್ ಬಾರಿಸ್ತಾರೆ ವಿಷಯ. ಕಿಕ್ಕು ಪಂಚು ವಾರ್ದಿ ಚಿತ್ರ ಮಾಡಿ ಅವನಿಗೆ ಅಳ್ಳಾಡ್ದಂಗೆ ಕ್ಯೂ ಕ್ಯೂ ಮರ ಕ್ಯೂ ಮರ ಕ್ಯೂ ಮರ ಬಾದ್ನೆ ಬೋಲ್ತವ್ರೆ ಅಂತೇಳಿ ಬೇಜನ್ ಹೊಡಿತೀವಿ ಅವನಿಗೆ. ಚಾ ಚೈ ಬೋಲ್ತಿರು, ಕಿತ್ನಾ ಪೈಸೆ ಚೈ ಬೋಲ್ ಅಂತ, ಪೈಸಾನೇ ಚೈ ರೈ ತೂ ಚಾಯಿ ನೀನು ಬೇಕು ನಮ್ಗೆ ಅಂತೇಳಿ. ಅವ್ನಿಗೆ ಅರ್ಥ ಆಗಲ್ಲ ಅವನಿಗೆ, ಏನು ಮೊದಲು ದುಡ್ಡು ಕೇಳ್ತಾಳೆ ಇಷ್ಟೇ ಹುಡುಗರು ನೋಡಿ ಹಿಂಗೆ ಮಾಡ್ತಾಳೆ ಇವ್ನು ತಲೆ ಕೆಟ್ಟೋಗುತ್ತೆ ಅವನಿಗೆ. ತಾನೇ ಬಟ್ಟೆ ಬಿಚ್ಚಿ ಮೂಲೆ ಕುಡಿಸ್ತೀವಿ, ಬಟ್ಟೆ ಬಿಚ್ಚಿ ಮೂಲೆ ಕುಡಿಸಿ ಅಷ್ಟೇ ಒಂದು 45 ನಿಮಿಷ ಒನ್ ಅವರ್ ಆಗ್ಬಿಡುತ್ತೆ ನಮಗೆ ಮಾತುಕತೆ ಆಗಿ ತಾಣ ಮಾಡಿ ತಾನೆ ಹೊಡೆದು ಮುಗಿಸಿ ಮೂಲೆ ಕುಣಿಸಿ ಸುಸ್ತು ಮಾಡಿ ಕುಣಿಸ್ಬಿಟ್ಟಿದ್ವಿ ಅವನಿಗೆ. ಕಲರ್ಫುಲ್ ಇವನು, ಸುಮ್ಮನೆ ಹೊಡೆದ್ರೂ ಮೈಯೆಲ್ಲ ಕೆಂಪಿರೋದು ಅವನಿಗೆ ಪಂಚು. ಆ ಥರ ಆಯ್ತಾ ತಾನು ಮೂಲೆ ಕುಣಿಸಿದ್ವಿ. ನೀನು ದುರಾಂಕಾರ ಬಿದ್ದ, ಓ ಸರಿ ನನಗೆ ಎದುರಿಸಿದ್ದೀನಿ ಮಕ್ಕಳ ಹೆಸರು ಕೇರ್ ಮಾಡೋಲ್ಲ ಅಂತ ತೋರಿಸ್ದ ನಂಗೆ ಅವನು. ಈ ಸಿ ನಾ ನಮಗಿರೋದು ಈ ತಲೆ ಒಳಗೆ ನಾವು ಎತ್ತಾಕಂಬ ಪರ್ಪಸೇ ಬೇರೆ, ಅವ್ನು ತಿಳ್ಕೊಂಡದೇ ಬೇರೆ. ಅಲ್ಲಿ ಗೈಡ್ ಮಿಸ್ಗೈಡ್ ಆಗಿ ನಮಗೆ ಒಂದು ಸ್ವಲ್ಪ ಶೋ ಕೊಡ್ತಾವ, ಆ ಶೋಗೆ ನಾವು ತಡೆಯೋಕ್ಕೆಲ್ಲ ಬೇಜಾರು ಬಾರಿಸ್ಬಿಡ್ತೀವಿ. ಬಾಸ್ ಮೂಲೆ ಕುಣಿಸಿ ಕೂತಿದ್ದೀವಿ ಅಲ್ಲಿ, ಇಷ್ಟು ಮಾಡಿ ನಮಗೆ ಬೇಜಾರಾಗಿ ಮೂಲೆ ಕುಣಿಸ್ತೀವಿ ಅವನಿಗೆ, ಬಟ್ಟೆ ಬಿಚ್ಚಲ್ಲ ಕುಣಿಸಿ ಒಂಥರ ಅವಮಾನ ಬಿಡ್ತಾವನಿಗೆ ಮೂಲೆ ಕೂತ್ಕೊತಾನೆ. ಮೂಲೆ ಕೂತಿರೋ ಟೈಮ್ನಲ್ಲಿ ಅವನಿಗೆ ಮನಸ್ಸೊಳಗೆ ನನಗೆ ಓಸರಿ ಹೊಡೆದವ್ರೆ 50,000 ರೂಪಾಯಿ ದುಡ್ಡು ಕೇಳಿದ್ರು, ನಾನು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಎದುರು ಸಾಕಿದೆ, ಸಾಂಬಾಮೂರ್ತಿ ಬಂದು ಇವರು ನನಗೆ ಹೆಲ್ಪ್ ಮಾಡಿದ್ರು ಅನ್ನೋ ಅವನ ತಲೆ ಒಳಗೆ. ನಮ್ಮ ತಲೆ ಈ ನನ್ನ ಮಗ ಸೇಟು ಮಾರ್ವಾಡಿ ಈ ಲೆವೆಲ್ ಇದ್ದಾನಲ್ಲ, ಈ ದೊಡ್ಡ ಗ್ಯಾಂಗ್ ಒಳಗಿದ್ದಾನೆ ಏನು ಹೊಡೆಸ್ಬೋದು ಅಂತ ಇವ್ರು ನೋಡಿ ಭಯ ಬೀಳ್ತಾಯಿದ್ರೆ, ಇವ್ರು ನೋಡ್ರೆ ಶೂಟರ್ ಅಂತ ಏನು ಕತೆ ಅಂತ ನಮಗೆ ಈ ತಲೆ ಕೆಟ್ಟು ಈ ತಲೆ ನೋಡ್ಬಿಟ್ಬಿಡ್ಬೋದು.
ಆ ಟೈಮ್ನಲ್ಲಿ ಮುತ್ತೋಪ್ರಿಯವರು ಎರಡು ಮಾರುತಿ ವ್ಯಾನಲ್ಲಿ ಬರ್ತಾರೆ. ಮುತ್ತೋಪ್ರಿಯ ವ್ಯಾನ್, ಅದು ಹಿಂದಿನ ಒಂದು ವ್ಯಾನ್ ಇರುತ್ತೆ. ಮುತ್ತೋಪ್ರಿಯ ವ್ಯಾನಲ್ಲಿ ವಿಲಿಯಮ್ಸ್ ಓಡಿಸ್ಕೊಂಡು ಬರ್ತಾನೆ, ಗೇಟ್ ಹೋಲ್ಡರ್ ಬರುತ್ತೆ ಗಾಡಿ, ಬಂದು ಇಳಿತಾರೆ. ನಾನೇನು ಬರ್ತೀನಿ, ಟೀ ತೊಗೊಂಡು ಅಲ್ಲಿ ಹುಡುಗ ಟೀ ಮಾಡ್ತಾನೆ, ಟೀ ತೊಗೊಂಡು ಕೈ ಹಿಡ್ಕೊಂಡು ಸಿಗರೆಟ್ಸ್ ಎತ್ಕೊಂಡು ಆ ಬಾಕ್ಲು ಹೊಸಲ ಮೇಲೆ ಕೂತಿರ್ತಾನೆ. ದೊಡ್ಡ ಹಾಲು, ಒಂದು ಮೂರು ರೂಮ್ ಇದೆ, ಅಡುಗೆ ಮನೆ ಇದೆ, ಅಷ್ಟೇ ಮನೆ ಅದು, ಇಂಚಿನ ಮನೆ ದೊಡ್ಡದು. ಬ್ರಿಟಿಷ್ ಕಾಲದ ಬಂಗ್ಲೆ ಅದು. ಹಿಂದಿನ ಪ್ರಾಪರ್ಟಿ ಖಾಲಿ ಇದೆ, ಮುಂದಿನ ಖಾಲಿ ಇದೆ. ಇನ್ನು ಫ್ರೆಂಡ್ಗಳು ಕೂತು ಅಷ್ಟಲ್ಲಿ ಬರ್ತಾರೆ. ಬಂತಾನೆ, ನಾನು ಎದ್ದು ನಿಂತ್ಕೊಂತೇನೆ. ಮುತ್ತಪ್ಪನ ಇಳಿದಿದ್ದ ಸ್ಟೈಲು, ಇದ್ರ ಜೊತೆ ಟಕ ಟಕ ನಾ ಮಾಡ್ತೀವಿ ಅನ್ನೋ ಇಳಿದಿದ್ದ ಸ್ಟೈಲು, ಮುತ್ತಪ್ಪನ ಇಳಿದ ಫೋರ್ಸ್ಗೆ ನಾತ್ರಿ ಅಂತ ತಿಳ್ಕೊಂತೇನೆ. ಬಂದು ಶ್ರೀಧರ್ಗೆ ಇರ್ತೇನೆ, ಶ್ರೀಧರ್ ಯಾಕೋ ಇಲ್ಲೇ ಹೊಡೆದ ಬಿಡೋಂಗಿದ್ದಾರೆ ಇವರು, ಇಲ್ಲಿಂದ ಹೆಣ ಸಾಕ್ಸೋದು ಬೇಡ, ನಾವು ತಾಂಡಗೆಲ್ಲ ದೂರ ಹೊಡೆದು ಮುಗಿಸೋಣ, ಇವಾಗ ಹೇಳ್ಬಿಡಿ ಯಾಕೆ ಬರ್ತಷ್ಟಲ್ಲಿ ಇಲ್ಲೇ ಹೊಡೆಯಂಗೆ ಕಾಣ್ತಾರೆ ಅಂತ ನಂದು ತಲೆಗೆ ಹೊಡೆ ನಾ ಶ್ರೀಧರ್ಗೆ ಹೇಳ್ತಾ ಇರ್ತೀನಿ. ಆ ತಕ್ಷಣ ಕೃಷ್ಣ ಬಿಡ್ತು, ಹೌದಣ ಇಲ್ಲೇ ಹೊಡೆದಾಗ್ಬಿಟ್ಟು ಸುಮ್ಮನೆ ಎತ್ಕೊಂಡು ಭಾರಿ ಕಷ್ಟ ಆಗುತ್ತೆ, ತಾಂಡ ಬೇಕಾದ ದೂರ ಹೊಡೆದಾಗ್ಬಿಡೋಣ, ಇಲ್ಲಿ ಬೇಡ ಅಂತ ಕೃಷ್ಣಮೂರ್ತಿ ಹೇಳ್ತಾ ಇರ್ತಾರೆ. ಮುತ್ತ ಬರೀ ಬಂದು ಸ್ಪೀಡ್ನಲ್ಲಿ ಆ ಮೂಲೆ ಕೂತು ನೋಡ್ಬಿಟ್ಟು ಅವನಿಗೆ ಜೋರಾಗಿ ಕೈ ಎತ್ಬಿಟ್ಟು ಕ್ಯೂ ತಿರ್ಲಕ್ಕೆ ತೋಯ್ಸಾಕಿಯಾ ಮೇಲೆಲ್ಲಿ ಅಂತ ಮೆಲ್ಲ ಕೈ ಟಚ್ ಮಾಡ್ತಾರೆ. ಮತ್ತು ಕ್ಯಾ ಅನ್ಯಾಲ ನಮ್ಗೆ ತಿರ್ಲೋಕ್ ಅಂತಾರೆ ಅವರು. ಇವ್ರು ಹಂಗೆ ಅನ್ನತ್ಕೂ ಅನ್ನತ್ಕೂ ನಾವು ಮೂಲೆ ಕೂತು ರಕ್ತ ಎಲ್ಲ ಮಾಡ್ಬಿಡಿದ್ರು, ಮೈಯೆಲ್ಲ ಮಕ್ಕಳ ಊತು ಊಸ್ಬಿಡಿದ್ರು. ಅಷ್ಟಲ್ಲಿ ಏನಾದ್ರು ಸೀದ ಪಕ್ಕ ಇವರು ಮುತ್ತಪ್ರಿಯ ಹಂಗೆಲ್ಲ ಹಿಂದೆ ನಿಂತಿರ್ತಾರೆ. ನಾನೊಂದು ಕಡೆ ಕೃಷ್ಣಮೂರ್ತಿ, ಮಧ್ಯ ಶ್ರೀಧರ್, ಈ ಕಡೆ ಇವ್ರು ನಿಂತಿರ್ತಾರೆ ಮುತ್ತಪ್ಪರ. ಆ ಟೈಮ್ ಮುತ್ತಪ್ಪರ ಹೇಳ್ತಾರೆ, ಶ್ರೀಧರ್ ಹೇಳ್ತಾರೆ, ಏ ಗೊತ್ತಾನ ಯಾರಂತ ಮದರ್ಚೋದ್ ಇವನೇ ಕೊಡೋ ಮುತ್ತಪ್ಪರ, ಇವರೇ ಮುತ್ತಪ್ಪರ, ಇವ್ರು ಬೆಂಗಳೂರು ಡಾನ್, ನನ್ನ ಮನೆ ಯಾಕೆ ಎತ್ತಾಕೊಂಡು ಕೇಳ್ತಾ ಇದ್ದಾನೆ ನೀನು, ನಿಮಗೆ ಕಿಡ್ನಾಪ್ ಮಾಡ್ಕೊಂಡು ದುಡ್ಡು ಸಿಲ್ ಮಾಡೋಕೆ ಬಂದಿಲ್ಲ, ಸರಿ ಕಳ್ಸೋಕ್ಕೆ ಬಂದಿರೋ ನಾವು ಸರಿ ನಿಮ್ಮ ಮೇಲಕ್ಕೆ ಬೌಳಿ ಮಗನೇ. ಏನೇನು ಕತೆ, ಏನು ಕತೆ ನಿನಗೆ, ನೀನು ಮುತ್ತೋಪ್ರಿಯಾಗೆ ವರ್ಷಕ್ಕೆ ಫೀಲ್ಡಿಂಗ್ ಮಾಡ್ತಾ ಇದೀಯಾ, ಯಾರು ಗೊತ್ತಾನು ಮುತ್ತೋಪ್ರಿಯ, ಬೆಂಗಳೂರು ಇವ ಡಾನು ಗೊತ್ತಾನು ಮುತ್ತೋಪ್ರಿಯ, ಮುತ್ತೋಪ್ರಿಯನೇ ಜಯರಾಜ್ ಹೊಡೆದಿರೋದು, ನೆಕ್ಸ್ಟು ಆಯಿಲ್ ಕುಮಾರ್ಗೆ ನಾವು ಮುತ್ತೋಪ್ರಿಯ ಸೇರಿ ಹೊಡೆದಿರೋದು. ನನ್ನ ಮಗನೇ ಎಷ್ಟೋ ಧೀರ, ನನ್ನ ಮಗನೇ ನಿನ್ನ ಮಾರೋಡಿ, ನನ್ನ ಮಗನೇ ಅಂತ ಮಾರೋಡಿನ ಬಿಸ್ನೆಸ್ ಮಾಡಿದ್ರು ಅಂದರೆ ರೋಡಿಸ್ನಲ್ಲೇ ಓಡಾಡ್ತೇನೆ ನಾನು, ಮಾಡಿ ಬೇರೆ ಕೆಲಸ ಅಲ್ಲ ಬಿಸ್ನೆಸ್ ಮಾಡಿರೋದು ಬಿಟ್ಟು ನಾನು ಅಂತೇಳಿ ಇನ್ನೂ ಮಾಡೋಕೆ ಹೋಗ್ತಾರೆ. ಮುತ್ತಪ್ಪರಿ ಕಡೆಯೆಲ್ಲ ಕೈ ಹಿಡ್ಕೊಂತಾರೆ, ಬೇಡ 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 ಅಂತ, ಬೇಡ ಬೇಡ ಅನ್ನತ್ಕೊಂಡು ಜೈ ಅವನು ಮೊದಲು ಹೆಂಗೆ ನಮ್ಮ ಎದಕ್ಕೊಂಡು ಬಿದ್ದಿನೋ ಚಾರ್ಜ್ ಆಗ್ಬಿಡ್ತಾನೆ, ಕಣ್ಣು ಜೋರಾಗಿ ಬಿಡ್ತಾನೆ. ಇವರ ಎಲ್ಲಿ ಮುತ್ತಪ್ಪಣ, ಎಲ್ಲಿ ಎಲ್ಲರಿ ಮುತ್ತ, ನೀವೆಲ್ಲಿ ಮಾ ನೀವು ಜಯರಾಜ್ ಹೊಡೆದ್ರ, ಜಯರಾಜ್ ಇವರೆಲ್ಲ ಸಮಯ ಹೊಡೆದಿದ್ದು ನಾನು ಹೊಡೆದಿದ್ದಂತ ನಾವು, ನೀವು ಹೊಡೆದ್ರ ಮಾತು ಸ್ಟಾರ್ಟ್ ಮಾಡ್ದೆ, ನಾನು ಹೊಡೆದಲ್ವಾ, ಸುಭಾಷ್ ಠಾಕೂರ್ ಹೊಡೆದಿದ್ದಲ್ವಾ, ಫ್ರಾನ್ಸಿಸ್ ಅಲ್ವಾ ಹೊಡೆದಿದ್ದು, ನಂತರ ಬಾಂಬಿನ ಶೂಟರ್ಸ್ ಬಂದಿರಲಿಲ್ವಾ, ನಾನು ಇರಲಿಲ್ಲ ಸ್ಪಾಟ್ ಒಳಗೆ, ನೀವೆಲ್ಲರೂ ಇದ್ದ ಸ್ಪಾಟ್ ಒಳಗೆ, ನೀವು ಬರೀ ಫೀಲ್ಡಿಂಗ್ ಮಾಡಿ ಇನ್ಫಾರ್ಮೇಶನ್ ಕೊಟ್ಟಿದ್ದು, ಜಯರಾಜ್ ಬಂದವ್ರೆ ಜಯರಾಜ್ ಹೋಗ್ತಾ ಇದ್ದಾನೆ ಅಂತೇಳಿ, ನೀವೇನು ಮಾಡಿರಿ, ನೀವು ಒಡೆಗೆ ಬಂದಿರಲ್ಲಿ ಸುಭಾಷ್ ಬೈ ನೇಮಾರಾಸೋ ಅಂತ ಹೇಳ್ತಾ ಹೋಗ್ತಾನೆ. ಇವರೆಲ್ಲರಿ ಮಾಡೋರು ಅಂತ ಹೇಳ್ತಾನೆ. ನೀನು ಮರ್ತುಬಿಟ್ಟಿದ್ಯಾ ಮುತ್ತಪ್ಪರವರೆ, ನನಗೆ ಬಟ್ಟೆ ತಂದು ಕೊಟ್ಟಿಲ್ಲ ನಿಮಗೆ, ಹೇಳ್ತಿದ್ದೆ ಬಟ್ಟೆ ಕೊಟ್ಟಿಲ್ವಾ, ಹೆಸರು ಊಟ ಕೊಟ್ಟಿಲ್ಲ ಅಂತಂದು ನಾನು ನನಗೆ ಈ ಥರ ಹೊಡ್ಸೋದು ಕೈಗೆ, ನೋಡಿ ಹೆಂಗೆ ಹೊಡೆದವ್ರು ನನಗೆ, ನನಗೇನು ತಿಳ್ಕೊಂಡವ್ರು ಇವರು ಅಂತ ಹೇಳ್ತಾನೆ. ಹೇಳ್ತಿದ್ದು ಇವರು ಹೇಳ್ತಿರಂಗೂ ಶ್ರೀಧರ್ ಒಡೆಯಕ್ಕೆ ಹೋಗ್ತಾ ಇದ್ದಾರೆ, ಇವರು ಬೇಡ ಅಂತ ಹಿಂದೆ ಹಿಡೋರು, ಇವ್ರನ್ನ ಕೇಳೋಕೆ ಜಯಂತು ಮತ್ತು ವಿಲಿಯಮ್ಸ್ ನನ್ನ ಕೈ ಹಿಡ್ಕೊಂಡವ್ರೆ, ಮುತ್ತಪ್ಪರಕ್ಕೆ ಇವರೆಲ್ಲ ಇವರು ಶ್ರೀಧರ್ಗೆ ಹಿಡ್ಕೊಂಡವ್ರೆ, ನಮ್ಗೆ ಬಿಡಿಸಲಿಲ್ಲ ಬಿಡಿದೆ ಅವನ ಮಾತ ಹೇಳಿ ಮಾತಿಗೆ ಇಡೀ ಮಹಾಬಲ ಇದ್ದ ವಿಲಿಯಮ್ಸು ಇವರೆಲ್ಲ ಮಖ ಸಿಂಕ್ ಆಗೋಯ್ತು. ಕಡೆ ಮುತ್ತಪ್ಪರಿಗೆ ಸಡನ್ಲಿ ಏನು ಆಕ್ಷನ್ ಕೊಡ, ಏ ಮೈ ನಿಥ ಉದರ ಅಂತ ಕೇಳು, ಮೈ ನಿಥ ತಿರ್ಲೋಕೆ ಉದರ ಅಂತ ಜ್ವರ ಕೇಳು, ತುಂಬ ಥಾ ಉದರ್ ಸ್ಟೇಷನ್ಗೆ ಪಾಸ್ ಫೀಲ್ಡಿಂಗ್ ಕಣ್ಣಾಗ ಇರಲಿ ಫೈಟಿಂಗ್ ಮತ್ತು ತುಂಬ ಥಾಕ ಸಬ್ಲೋ ಖ್ಯಾಸ ನೈ ಹೋ ಬಲ್ಕೆ ತು ಅಣ್ಣಗು ಬುಲಾಯಿಸ್ತಾನೆ ದುಬೈಸೆ ಪೈರ್ ಪಕಡ್ಕೆ ಅದು ಮೇರುಕು ಮಾಡ್ತಾ ತು ಅಂತ ಕಣ್ಣು ಜೋರಾಗಿ ಬಿಡ್ತಾನೆ. ತುಂಬ ಮೇರುಕು ಮಾನ ನನಗೆ ಹೊಡೆದ ನೀನು ಅಂತ ಹಿಂಗೆ ಹಿಂಗೆ ಕಣ್ಣು ಬಿಟ್ಟಿದ ತಕ್ಷಣನೇ ಇವರೆಲ್ಲ ಸಿಕ್ಕಾಬಿಡ್ತು. ನನ್ನ ಮಗನಲ್ಲಿ ನನ್ನ ಮಗನೇ ನಿನ್ನ ಮಾರ್ವಾಡಿ ಬಿಸ್ನೆಸ್ ಮಾಡು, ಯಾವ ಬಟ್ಟೆ ವ್ಯಾಪಾರ ಮಾಡು, ಚಿನ್ನದ ವ್ಯಾಪಾರ ಮಾಡು ಅಂದರೆ ಈತ ಕೆಲಸ ಮಾಡಿ ತಿರುಗಡೆಗೆ ಹೋಗ್ತಾರೆ ಅವರು. ಹೆಸರು ಹಿಡ್ಕೊಂಡು ನನ್ನ ಒಂದು ಕಡೆ ಇಳ್ಕೊಂಬರ್ತಾರೆ, ಈ ಕಡೆ ಶ್ರೀಧರ್ ಒಂದು ಕಡೆ ಇಳ್ಕೊಂಬರ್ತಾರೆ, ಕೃಷ್ಣಮೂರ್ತಿ ಸುಮ್ಮನೆ ಇಳ್ಕೊತಾರೆ, ಯಾಕೆ ಸರ್ ಇಷ್ಟು ಜೋರಾಗಿ ಹೊಡೆದ್ಬಿಟ್ರಿ, ಯಾಕೆ ಸರ್ ಇಷ್ಟು ಹೊಡೆದ್ಬಿಟ್ರಿ, ಯಾಕೆ ಅಣ್ಣ ಇಷ್ಟು ಹೊಡೆದ್ಬಿಟ್ರಿ ಅಂತ ಇವ್ರುಗಳು ಮಾತು ಸ್ಟಾರ್ಟ್ ಆಗೋದು. ಇಷ್ಟು ಹೊಡಿಬಾರ್ದು, ಇಷ್ಟು ಹೊಡಿಬಾರ್ದು ಅಂತ ಅವ್ನಿಗೆ ಎಬ್ಬಿಸ್ತಾರೆ, ಎಬ್ಬಿಸ್ ನೋಡ್ತಾರೆ, ಅವನಿಗೆ ನಿತ್ರಣಗಾಗ್ತಲ್ಲ, ಆ ಥರ ಹೊಡೆದಾಗ್ಬಿಟ್ಟಿದ್ದೀನಿ ಅವನಿಗೆ. ಹಿಂಗೆ ಕೈ ಕೊಟ್ಟು ಸೊಪ್ಪಟ್ಟು ಕೊಟ್ಕೊಂಡು ರೂಮ್ ನಿತ್ರಣ ಕುಣಿಸ್ಕೊಳ್ತಾರೆ ಅವನಿಗೆ ತಿಳೋಚಂದಿಗೆ. ನಮ್ಗೆ ಹಾಲಿ ಕಣ್ಣಿ ಹೋಗಿ ಸರ್ ಸ್ವಲ್ಪ ನಾವು ಮಾತಾಡ್ತೀವಿ ಅಂತೇಳಿ ಜಯಂತು ಇವರು ಯಾರೋ ಕಿಣಿ ಮತ್ತು ಮುತ್ತಪ್ಪರೆ
ಮೂರು ಜನ ರೂಮಲ್ಲಿ ಕೂತ್ಕೊಂತಾರೆ. ನಾನು ವಿಲಿಯಮ್ಸು ಮಹಾಬಲ ಸತೀಶ ಎಲ್ಲ ಹೊಡೆಯಿರ್ತೀವಿ, ಈ ಟ್ರೂಪ್ ಎಲ್ಲ ಹೊಡೆಯಿರ್ತೀವಿ. ಇವ್ರು ಮಾತುಕತೆ ಇರ್ತಾರೆ, ಟೀ ತರಿಸ್ತಾರೆ, ಆಮೇಲೆ ಬಿಸ್ನೀರು ತರಿಸ್ತಾರೆ, ಅವನಿಗೆ ಮಖ ಒರೆಸ್ತಾರೆ, ಮಖ ತೊಳಿಸ್ತಾರೆ, ಮಖ ಎಲ್ಲ ಒರೆಸ್ತು ಬಟ್ಟೆ ಹಾಕ್ತಾರೆ. ನಾನು ನೋಡ್ತಾ ಕೇಳ್ಕೊತಾ ಇದ್ದೀನಿ, ಬಾಕ್ಲು ಹತ್ತದಂತೆ ಹೋಗ್ತಾ ಬರ್ತಾ ನೋಡ್ತಾ ಇದ್ದೀನಿ, ಬಾಕ್ಲು ಓಪನ್ ಇದೆ. ಸ್ವಲ್ಪ ಬಾಕ್ಲು ಮುಚ್ಕೊಂಡವ್ರೆ, ಅವ್ನು ನಮಗೆ ಟೀ ತರಿಸೋರು, ಅವ್ನು ಕುಡಿಯೋಲ್ಲ ಅಂದ, ಪಿಯೋತಿರ್ಲ ಮೇರೆ ವಾಸ್ತಿ ತುಂಬ ಅಂತ ಇಂಟ್ರೆಸ್ಟ್ ಅಂತಾರೆ. ಚಾ ಪಾನಿ ಪೀತಾನೆ ಅಂತಾನೆ, ಕಾಫಿ ಮೋಸಂಬಿ ಜ್ಯೂಸ್ ಕುಡಿತಾನೆ, ಅವನು ಮೋಸಂಬಿ ಜ್ಯೂಸ್ ಬೇಕಂತ, ಅವ್ನು ಮೋಸಂಬಿ ಜ್ಯೂಸ್ ತರಿಸಿ ಅವ್ರು ಹುಡ್ಗಿ ಕಳ್ಸೋರು. ನಾ ಮಾಮೂಲಿ ನಮಗೆ ತಿಂಡಿ ಬೇಕಂತ ತಿಂಡಿ ತರಿಸ್ಕೊಂಡ್ವಿ, ಅವ್ನು ಮೋಸಂಬಿ ತಿಂಡಿ ತಿಂತ ಅಂತ ಕೇಳಿ, ನಾನು ತಿಂಡಿ ತಿಂದ ನಾನು ಮೋಸಂಬಿ ಜ್ಯೂಸ್ ಬೇಕು ಅಂತ ಅವ್ನು ಬೆಳಗ್ಗೆ. ಅವ್ನಿಗೆ ಮೋಸಂಬಿ ಜ್ಯೂಸ್ ತರಿಸೋರು, ನಮಗೆ ತಿಂಡಿ ತರಿಸೋರು, ಇವೆಲ್ಲ ಮಾತು ಬರೀ ಅವನಿಗೆ ಸಂಜಾಸ್ತಾ ಇದ್ದಾರೆ. ಇವರು ನಮಗೆ ಒಂದು ಕಡೆ ಬೇಜಾರಾಗ್ತಾ ಇದೆ, ಏನು ಇವ್ರು ನೋಡಿ ಇಷ್ಟು ಜೋರಾಗಿ ಹೊಡೆದ್ರು, ಇವ್ರು ಹೊಡ್ಸ್ ಮುಗ್ಸೋಣ ಅಂದರು, ದಾರಿ ಮಾಡೋಣ ಅಂತ ಹೇಳಿದ್ರು. ನೋಡಿದ್ರೆ ಇವರು ಅವ್ನಿಗೆ ಯಾಕೆ ಇಷ್ಟೊಂದು ಇಷ್ಟು ಮಾಡ್ತಾಯಿದ್ದಾರೆ. ಇವರು ನಾವು ಒನ್ ಅವರ್ ತಿಂಡಿ ತಿಂದ್ವಿ, ಸಿಗರೇಟ್ ಸೇದಿ, ಒಂದು ಅವರ್ ಆಗುತ್ತೆ ಅಷ್ಟು, 12 ಗಂಟೆ ಆಗ್ತಾಯಿದೆ. ಇವರ ಮಾತುಕತೆ ತಿಳ್ಕೊತಾರೆ, ಏನು ನಮಗೆ ಓಡಾಡೋದು ಬರೋದು ಮಾತಾಡೋದು ತಲೆ ಕೆಟ್ಟೋಗುತ್ತೆ. ಕಡೆಗೆ ಏನು ಮಾಡ್ತೀವಿ, ಮುತ್ತಪ್ಪನ ಒಳಗೆ ಬನ್ನಿ ಅಂತ ಕರೆಸ್ತೀವಿ. 2 ಅವರ್ಸಿಂದ ಬರೀ ಇದೇ ಆಗೋಯ್ತು. ಮುತ್ತಪ್ಪಣ, ಇವನ ಹತ್ರ ಬೇಕಾರಾಗಿ ಡಿಸ್ಕಸ್ ಮಾಡಿಬಿಡಿ, ಇವನ್ನ ಕರ್ಕೊಂಡು ಮುಗಿಸ್ಬಿಡೋಣ, ಅಥವಾ ಇನ್ನು ಸ್ವಲ್ಪ ವರ್ಕ್ ಮಾಡ್ತೀವಿ ಅವರಡೆ ಹೋಗಿ. ನಾವು ಇನ್ನೂ ನಿಮಗೋಸ್ಕರ ಎತ್ತಾಕೊಂಡು ಗೊತ್ತಿಲ್ಲ ಅವನಿಗೆ, ನಾವಿನ್ನು ಮೊದಲು ಸಹ ಕರ್ಕೊಂಡು ಹೊರದಿದ್ದೀವಿ, ದುಡ್ಡು ಕೇಳಿದ್ವಿ, ಗೋಲ್ಡ್ಸ್ ಮಗಳು ಮಾರ್ಬಾಡಿ ಅವನು, ಅವ್ನು ಯಾಕೆ ಅಷ್ಟೊಂದು ನೀವು ಇದು ಮಾಡ್ತೀರಾ, ಇನ್ನು ರೌಂಡ್ ವರ್ಕ್ ಮಾಡಿಬಿಟ್ರೆ ಎಲ್ಲ ಬೈಬಿಡ್ತಾನೆ ಅವನು, ಯಾರ್ಯಾರು ಎಲ್ಲಿದ್ದಾರೆ, ಯಾರ್ಯಾರ ಮನೆಗೆ ಎಲ್ಲಿದ್ದಾರೆ, ಇವ್ನ ಮನೆಗೆ ಎಲ್ಲಿ, ಇವ್ನ ಮನೆಗೆ ಗೊತ್ತಿಲ್ಲ ನಾನು ಅತ್ತಕ್ಕಂಬಂದಿರೋದು, ಅವ್ರ ಮನೆ ಒಡೆ ಮನೆಯಿಂದ ಬಂದು ಒಂದು 2 ಕಿಲೋಮೀಟರ್ ಎತ್ತಾಕೊಂಡು ನಾವು ಇವನಿಗೆ ಗೊತ್ತಿಲ್ಲ, ಅಥವಾ ಇವ್ನ ಜೊತೆ ಯಾರು ಶೂಟರ್ಸ್ ಗೊತ್ತಿಲ್ಲ, ಇವ್ನಿಗೆ ಸಖತ್ತಾಗಿ ವರ್ಕ್ ಮಾಡೋ ಹೇಳ್ತಾನೆ, ಇವ್ನಿಗೆ ಇಲ್ಲೇ ಲಾಕ್ ಮಾಡೋಣ, ಅವ್ರಿಗೆ ಅಲ್ಲೇ ಲಾಕ್ ಮಾಡ್ಸೋಣ, ಅಥವಾ ಅರ್ಥ ವೆಪನ್ಸು ಮತ್ತು ಗನ್ನು ಏನಾಗಿತ್ತು ಅಂದರೆ ನಿಮ್ಮ ಪೊಲೀಸ್ ಆಫೀಸರ್ನ ನೀವು ಹೇಳಿ ರೈಡ್ ಮಾಡಿಸ್ಬಿಡಿ ಅವ್ರಿಗೆ, ಇವ್ನಿಗೆ ಮುಗಿಸ್ಬಿಡೋಣ ಅಂತ ಹೇಳ್ತೀನಿ. ನಾವು ಮುತ್ತಪ್ಪ ಅಂದರೆ ಮುತ್ತಪ್ಪ ನಮ್ಗೆ ಸಮಾಧಾನ ಮಾಡ್ತಾರೆ, ಶ್ರೀಧರ್ ನಿಮ್ಗೆ ಗೊತ್ತಿಲ್ಲ, ಸುಮ್ಮನಿರಿ, ಇವ್ನು ಭಾರಿ ಡೇಂಜರ್ಫುಲ್ಲು, ಏನು ಡೇಂಜರ್ಫುಲ್ಲ ಮತ್ತು ಮೊದಲು ಹೊಡೆದಿದ್ವಿ ಅವ್ನು ಎಂಥ ಡೇಂಜರ್ ಎಲ್ಲ ಮಾರ್ಬಿಡಿ ನಮಗ ಅಂತ ಬೈತೀವಿ. ಮುಂಚೆ ನಿಮ್ಗೆ ಗೊತ್ತಿಲ್ಲ, ಸುಮ್ಮನಿರಿ, ಶ್ರೀಧರ್ ಅವ್ನು ಕೆಲಸ ಮಾಡೋಣ, ಇವನಿಗೆ ಹೆಂಗಾರು ನೈಸ್ ಮಾಡಿ ಇವನು ಕೈಗೆ ಹಾಕೋಣ, ನಾವು ನಮ್ಮ ಜೊತೆ ಇವನು ಒಬ್ಬ ಕೈಗೆ ಹಾಕೊಂಡು ಇದ್ಬಿಟ್ಟ ಅಂತ ಹೇಳಿದ್ರೆ ನಮಗೆ ಬೆಂಗಳೂರಲ್ಲಿ ತುಂಬ ದೊಡ್ಡ ಸಪೋರ್ಟು. ಆ ಇಡೀ ಮಂಗಳೂರು ಟ್ರಿಪ್ ಬಾಂಬೆ ಟ್ರಿಪ್ ಎಲ್ಲ ಇವನೇನು ಬೆಂಗಳೂರಿಗೆ ಮೇನ್ ಪಿಲ್ಲರು, ಹೆಂಗಾರು ಮಾಡಿ ಈ ಪಿಲ್ಲರ್ ನಮ್ಮ ಜೊತೆಗೆ ಇಟ್ಕೊಂಡ್ಬಿಟ್ರೆ ನಮ್ಮ ಪ್ರಾಬ್ಲಮ್ ಸಾಲ ಆಗ್ಬಿಡುತ್ತೆ. ಇವ್ರು ಯಾರು ಬರೋ ನಮ್ಮ ಬರೀ ಇನ್ಫಾರ್ಮೇಷನ್ ಸಾಕಿವನು, ಇಂಥ ಕಡೆ ಇಂತಾರೆ, ಇಂಥ ಕಡೆ ಸೇಫ್ ಆಗಿರಿ ಅಂತೇಳಿ ಬಾಂಬೆಯಿಂದ ತುಂಬ ಎಷ್ಟು ದಿವಸ ಕಾಯ್ತಾರೆ, 4 ದಿನ ಒಂದು ವಾರ ಒತ್ತಿಗೆ ಹೋಗ್ಬಿಡ್ತಾರೆ, ಇವನೊಬ್ಬ ನಮ್ಮ ಜೊತೆ ಬಿಟ್ಟರೆ ಸಾಕು, ನಾನು ಹೆಂಗಾರು ಮಾಡಿ ಟ್ರೈ ಮಾಡ್ತೀನಿ ಅಂತೇಳಿ ಇವರು ಮುತ್ತೊಬ್ಬರೆ ಆ ಲೆವೆಲ್ ತಿಂಕ್ ಹೋಗ್ಬಿಡ್ತಾರೆ. ಅದ್ರ ಲೆವೆಲ್ ತಿಂಗು ಅವನ್ನ ಜೊತೆಗೆ ಇಟ್ಕೊಳ್ಬೇಕು ಪ್ರೀತಿಯಿಂದ ಅನ್ನೋದು ಇವ್ರ ತಲೆ ಹೋಗ್ಬಿಡುತ್ತೆ. ನಾವು ಹೇಳ್ತೀವಿ ಇವನು ಯಾವುದೇ ಕಣ್ಣು ನಂಬೋಕ್ಕಾಗಲ್ಲ, ಅವ್ನ ಜೊತೆಗಿರೋನು ನಿಮ್ಗೆ ಹೆಂಗೆ ಕಂಟ್ರೋಲ್ ಆಗ್ತಾನೆ ಅಂತೇಳಿ. ಈ ಜಯಂತ್ ಕಿಣಿಗೆ ಮುತ್ತಪ್ಪನೊಂದು ಟಾಕಿಂಗ್ ಸ್ಟೈಲ್ ಇಷ್ಟ ಆಗ್ತಲ್ಲ, ನಾವೇನು ಹೇಳ್ತೀವಿ ಆ ಸ್ಟೈಲ್ ಅವ್ರಿಗೆ ಇಷ್ಟ ಆಗ್ತದೆ ಅಂದರೆ ಅವ್ರು ಯಾರು ಬೈಬಿಟ್ಟು ಹೇಳೋದು ಧೈರ್ಯ ಇಲ್ಲ, ಅದ್ಯಾಕೆ ಧೈರ್ಯ ಬರ್ತಲ್ಲ ಗೊತ್ತಾಗಲ್ಲ. ಇವ್ನು ನೋಡಿ ಎಲ್ಲ ಡೋಸ್ ತೊಗೊತಾರೆ. ಇವನ ಬಗ್ಗೆ ಮುತ್ತಪ್ಪಣ ಮತ್ತು ಜಯಂತ್ ಸ್ವಲ್ಪ ಮಾತಾಡ್ತಾನೆ, ಮುತ್ತಪ್ಪಣ ಬಿಟ್ಟು ಯಾರು ಮಾತಾಡ್ತಲ್ಲ ಅವ್ನ ಮುಂದೆ, ಅವ್ನು ಕೇರಿಲ್ದ ಕೂತು ಮಾತಾಡ್ತಾನೆ, ಅವ್ನು ಸ್ಮೋಕಿಂಗ್ ಮಾಡಲ್ಲ, ಟೀ ಕಾಫಿ ಏನು ಕೂಡ ಬರೇ ಮೋಸಂಬಿ ಜ್ಯೂಸ್ ತರ್ಸ್ತಾನೆ, ಮೋಸಂಬಿ ಜ್ಯೂಸ್ ಕೊಡ್ತಾನೆ ಅಷ್ಟೇ, ಇಡ್ಲಿ ಗಿಡ್ಲಿ ಅಂತ ತಿಂತಾನೆ. ನಮಗೇನು ನಮಗೆ ಇವ್ರು ಬೈಬಿಟ್ಟು ಓಪನ್ ಹೇಳ್ತಲ್ಲ, ನಮಗೆ ಗೊತ್ತಾಗ್ತಲ್ಲ ವಿಷಯ ಅಂದರೆ ಎಲ್ಲರಿಗೂ ಶಾಕಿಂಗ್. ಇವರಿಗೆ ಈ ತಿರುಗ ಚಾನ್ಸ್ ಸಿಗಲ್ಲ ಮತ್ತಪ್ಪಣ ನೋಡಿ ಅಂತ ಹೇಳ್ತೀವಿ. ಇಲ್ಲ ಶ್ರೀಧರ್ ನೀವು ಸುಮ್ಮನೆ ಇರಿ, ಸಮಾಧಾನದಿರಿ, ನಾನು ಸರಿ ಮಾಡ್ತೀನಿ, ನೀವು ತಲೆ ಕಷ್ಕೊಂಬಿಡಿ, ನೀವು ಕೆಲಸ ಮಾಡಿ, ನೀವೆಲ್ಲರಿಗೂ ಸಾಯಂಕಾಲ ಸಿಗಿ ನಮಗೆ, ಅಷ್ಟು ನಾನು ಒಂದು ದಾರಿ ತರ್ತೀನಿ. ಇವನೇನು ದಾರಿಗೆ ಬರಲ್ಲ, ದಾರಿಗೆ ಬಂದಿಲ್ಲ ಅಂದರೆ ತಾಂಡೋಗಿ ಇವ್ನಿಗೆ ಎಲ್ಲರೂ ಕೂಡ ದೂರ ಆಕ್ಷನ್ ಮಾಡಿಬಿಡೋಣ, ಇವ್ನ ಫೈಲ್ ಕ್ಲೋಸ್ ಮಾಡೋಣ. ಇವ್ನು ನೀವೇ ಹೇಳ್ತೀರಾ ಬೆಂಗಳೂರು ಮೇನ್ ಕಿನ್ ಪಿನ್ ಅಂತ, ಮೇನ್ ಪಿನ್ ಅಂತ, ಇವ್ನು ಮುಗಿಸು ಕ್ಲೋಸು, ಅದು ಇನ್ನು ಸ್ವಲ್ಪ ಜ್ವರ ವರ್ಕ್ ಮಾಡೋಣ ಅಂತ ಏನು ಕೇಳಲ್ಲ. ಬೇಡ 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 ಅಂತ ನಮಗೆ ಸಮಾಧಾನ ಮಾಡ್ತಾರೆ. ಅಂದರೆ ನಾವೇನು ಮಾಡ್ತಾಯಿದ್ವಿ ಇಷ್ಟ ಕಿಣಿಗೆ ಮತ್ತು ಇವ್ರ ಟ್ರೂಪ್ಗಿದೆ, ಮತ್ತು ಅವ್ರಿಗೂ ಧೈರ್ಯ ಇಲ್ಲ, ಅವ್ನಿಗೆ ಮಾತು ಏನಕ್ಕೆ ಧೈರ್ಯ ಇಲ್ಲ ಗೊತ್ತಾಗ್ತಲ್ಲ, ನಮಗೂ ತಲೆ ಕೆಟ್ಟು ಯಾಕೆ ಇಷ್ಟೊಂದು ಭಯ ಬೀಳ್ತಾ ನಿಮಗೆ. ಇವ್ನು ಮಾಮೂಲಿ ಮಾರ್ವಾಡಿ ಯಾರೋ ಸ್ಟೇಟು ಮತ್ತು ತಾನು ವರ್ಕ್ ಮಾಡಿದ್ದೆ, ಕಂಪ್ಲೇಂಟ್ ಕೊಟ್ಟಿದ್ದೆ ನಮ್ಮ ಮೇಲೆ, ಇವನು ಯಾಕೆ ಇಷ್ಟೊಂದು ಟೆನ್ಷನ್ ತಂದು ನಮ್ಗೆ ತಲೆ ಕೆಟ್ಟು ಬಯಸಿಬಿಡೋದು. ಮುತ್ತೊಬ್ಬರಿಗೆ ಹೆಂಗೆ ಹೆಂಗೆ ಬಿಡೋಣ, ಇಲ್ಲಿ ಓದ ಸಾಕಪ್ಪ ಅನ್ಸ್ಬಿಟ್ಟಿದೆ ಮನಸ್ಸೊಳಗೆ. ಅವ್ರಿಗೆ ಹಾಕೊಂಬಂದಿದ್ದು ಹೊಡೆದಿದ್ದು ಬೇರೆ ಬಂದು ಬೇಜಾರು ಬಿಟ್ಟಿದ್ದಾರೆ, ಹಾಕೊಂಬಂದಿದ್ದು ಖುಷಿ ಇದೆ, ಹೊಡೆದಿದ್ದು ಖುಷಿ ಇದೆ,
ಅಂದರೆ ಅವ್ರು ಯಾರು ಹೊಡೆದಿಲ್ಲ, ನಾವೇ ಹೊಡೆದಿರೋದು. ಹಂಗೆ ಭಯ ಇಷ್ಟು ಸೀದಾ ನೋಡ್ರೆ ನಡುತ್ತಾನವನು ಅಂತ ಅದು ಹೇಳ್ತಾರೆ ಇವರು. ಅಂದರೆ ತಿರ್ಗಿ ಇನ್ನು ಭಯ ಬಿಡ್ಸೋಕೆ ರೆಡಿ ಇಲ್ಲ ಇವರು. ನಾವು ಹೇಳಿ ಮುತ್ತಪ್ಪಣ ಏನಿಲ್ಲ, ಅರ್ಧ ಗಂಟೆ ಅವ್ನಿಗೆ ವರ್ಕ್ ಮಾಡಿಬಿಟ್ರೆ ಇವಾಗ ಭಯ ಬಿಟ್ಬಿಡ್ತಾನೆ ಒಪ್ಪಲ್ಲ ಇವರು. ಕಡೆ ತಲೆ ಕೆಟ್ಟೋಗಿ ನಾವೇನು ಮಾಡ್ತೀವಿ, ಇದು ಆಗದಿರೋ ಕತೆ ಅಂತೇಳಿ ನಮಗೂ ಬೇಜಾರು. ಏನಪ್ಪ ಹಿಂಗಾಡ್ತಾರೆ ಇವರು, ಮಾಡೋದೊಂದು ವರ್ಷ ಕೇಳೋದೊಂದು ವರ್ಷ ತಾಂಡ ಮಾಡೋದು ಬಿಟ್ಟು ಫಾಸ್ಟ್ ನಾವು ಹೀಟಾಗಿದ್ದೀವಿ ನಾವು ಅಂತೇಳಿದ್ರು. ಒಂದು 12 ಗಂಟೆ ಆಯಿತು, ಉಸ್ ಇಲ್ಲ 12 ವರೆ ಆಗೋದು. ಕಸ ನೋಡಲ್ಲ 50 ರೂಪಾಯಿ ಪೇಪರ್ನ ಸುತ್ತಕ್ಕೆ ಅವ್ರನ್ನ ಇಟ್ಟಿರ್ತೀನಿ. ಮುತ್ತಪ್ಪನಿಗೆ ಇರ್ತೀನಿ, ನೋಡಿ ಮುತ್ತಪ್ಪಣ ರೀ ಜಯಂತಿ ಇರ್ತೀನಿ, ಜಯಂತಿ ಇದ್ರೊಳಗೆ 50 ರೂಪಾಯಿ ಇದ್ರೊಳಗಿದೆ, ಬಿದ್ದೋಗಿ ಎತ್ಕೊಂಬಂದಿದ್ದು ದುಡ್ಡಿದು ಅಂತೇಳಿ ನಾನೇನು ಮಾಡ್ತೇನೆ, ಶ್ರೀಧರ್ಗೆ ಇರ್ತೀನಿ ಏನು ಮಾಡೋಣ ಅಂತೇಳಿ. ಶ್ರೀಧರ್ ಅರ್ಧ ಇಟ್ಕಿಲ್ಲ ಅಂತ ಮೆಲ್ಲಿಗೆ ನಾನು ಕರೆಕ್ಟಾಗಿ ಇಳಿಸತ್ತೆ 25 ಸಾವಿರ ಜೊತೆಗೆ ಇಟ್ಕೊಂಡು 25 ಅವನಿಗೆ ಸುತ್ತಿ ಇಡ್ತೀನಿ. ಜಯಂತಿ ಇದ್ರೊಳಗೆ 50 ಇತ್ತು, 25 ತೊಗೊಂಡು 25 ಇಲ್ಲಿದೆ. ಆ ಕಳ್ಳನಿಗೆ ಯಾಕೆ ಅಷ್ಟು ನೀವು ಇದು ಮಾಡ್ತಿದ್ದೇನೋ, ಪ್ಲೀಸಿಂಗ್ ಮಾಡ್ತೀರಾ ಅಂತೇಳಿ ನೀವು ಹೋಗಿ ಸೀದ ನೀವು ಹೋಗಿ ಅಂತ ನಮಗೆ ಸಮಾಧಾನ ಮಾಡಿ ಕಸರಲ್ಲಿ ಇದ್ಬಿಡ್ರಿ ಅವರು. ಆ ನಾನು ಮತ್ತೆ 25 ಸಾವಿರ ದುಡ್ಡು ಜೇಬಳಿಗೆ ಇಟ್ಕೊಂಡು ನಾನು ಕೃಷ್ಣಮೂರ್ತಿ ಮೂಜನನ್ನು ಬರ್ತೀವಿ. ನೀವು ಸಾಯಂಕಾಲ ನಮಗೆ ಬರ್ತೀವಿ ಮೆಸೇಜ್, ಇವ್ನಿಗೆ ಏನಾದ್ರು ಕೆಲಸ ಹಿಂಗಿದೆ ನಾವು ಬೃಂದಾನ ಹೋಟ್ಲಿಗೆ ಬರ್ತೀವಿ. ಸಾಯಂಕಾಲ 5 ಗಂಟೆ ಟೈಮ್ ಬರ್ತೀವಿ, ನಾವು 5 ಗಂಟೆಗೆ ಬರ್ತೀವಿ ಅಲ್ಲಿ. ನೀವು ಎಸ್ ಅಂತ ಹೇಳಿದ್ರೆ ಒಂದು ದಾರಿ ಮಾಡೋಣ, ಬಿಡೋದು ಮಾತ್ರ ಬೇಡ ಅಂತೇಳಿ ನಾವು ಹೇಳ್ಬಿಟ್ಟು ಬರ್ತೀವಿ. ನಮಗೆ ಊಟ ಮಾಡಿಕೊಂಡು ಶಿವಯೋಜನೆ ಕಡೆ ಹೋಗ್ತೀವಿ. 25 ಸಾವಿರ ಸಿಗ್ತಾಳಪ್ಪ ಹೆಂಗೋ ಮಾಡಿದ ಕೆಲಸಕ್ಕೆ, ಬೆಳಗ್ಗೆ ಯಾವಾರ ಆಯಿತು ಅಂತ ಸಮಾಧಾನದಿಂದ ಶಿವನಿಗೆ ಬಂದು ಅಲ್ಲಿ ವೆಯ್ಟ್ ಮಾಡ್ತೀವಿ. ಬಲರಾಮ ಬರ್ತೀನಿ 2 ಗಂಟೆಗೆ. ನಾವು ಬಲರಾಮ ಎಲ್ಲ ಒಳ್ಳೆ ಇಂಪೀರಿಯರ್ ಹೋಟ್ಲು ಒಳ್ಳೆ ಊಟ ಗಿಟ ಮಾಡಿ ಬಲರಾಮನಿಗೆ ಏನೇನು ಹಿಡಿದು ಎಲ್ಲ ಕತೆ ಹೇಳ್ತೀವಿ. ಅಯ್ಯೋ ಆ ನನ್ನ ಮಗನ ಸಾರ್, ನೀವು ಬರೀ ಇದು ಮಾಡಿ ಇನ್ನೊಂದು ಎಲ್ಲಷ್ಟು ಕೇಳಕ್ಕಿಲ್ಲ ಸರ್ ಅಂತ ಬಲರಾಮ. ಎಲ್ಲಷ್ಟು ಕೇಳೋದಿಲ್ಲ, ಅಲ್ಲಿ ಅವ್ಳು ಹತ್ರ ನಿಧಾನ ಅವನು ಅವ್ರ ಜೊತೆ ಬಿಟ್ಟು ಬಂದಿದ್ದೀವಿ. ಅದೇನು ದಾರಿ ಮತ್ತು ನಮ್ಗೆ ಗೊತ್ತಿಲ್ಲ, ಕೇಳ್ಬಿಟ್ಟು ಮಾತಾಡ್ತಿದ್ರು. ಅದ್ರ ಬಗ್ಗೆ ಎಲ್ಲೂ ಮಾತಾಡ ಬಲರಾಮ ಮತ್ತು ಬಲರಾಮನ ಮಾತಾಡಿಸಿ ಊಟ ಮಾಡಿಸಿ ಕಡೆ ಬಲರಾಮ್ಗೂ 500 ರೂಪಾಯಿ ಕೊಡ್ತೀವಿ. ಬಲರಾಮನ ಸುಮ್ಮನೆ ಜೇಬಲ್ಲಿ ಇಟ್ಕೊಂತ ನಾವು 3 ಜನ 5 ಸಾವಿರ ತೊಗೊತೀವಿ. ಇನ್ನು 5 ಸಾವಿರ ಖರ್ಚಿಗೆ ಇಟ್ಕೊಳೋದು ಅಂತ ಲೆಕ್ಕಾಚಾರ ನಮ್ಮದು ಮಾಮೂಲಿ. ಆ ಊಟ ಮಾಡಿದ ಹೆಚ್ಚು 1,000 ರೂಪಾಯಿ ಬಿಲ್ಲಾಗಿರುತ್ತೆ. 5 ಗಂಟೆಗೆ ಬಿಂದ ಮಾಡ್ಬಿಟ್ಟು ನೀವು ಯಾರೂ ಇಲ್ಲ ಹೋಟ್ಲೊಳಗೆ. ನಮ್ಮ ಪಣ ಸುಸ್ತಾಗಿತ್ತಲ್ಲ ಬೆಳಗಿಂದನೂ, ಆರಾಮಾಗಿ 5 ಗಂಟೆಯಿಂದ ನಿದ್ದೆ ಮಾಡ್ತೀವಿ. 7:30 to 8 ಗಂಟೆಗೆ ಬರ್ತಾರೆ ಇವರು. ಎಲ್ಲಿ ಬರ್ತಾರೆ ಅಂತೇಳಿದ್ರೆ ಅವನನ್ನು ಸಮಾಧಾನ ಮಾಡಿ ಮೈ ಕೈಯೆಲ್ಲ ಒರೆಸಿ ಅವ್ನ ಬಟ್ಟೆ ಎಲ್ಲ ಕ್ಲೀನ್ ಮಾಡಿಸಿ ತಗೊಂಡೋಗಿ ಅವನಿಗೆ ಆ ದುಡ್ಡಿಗೆ ಇನ್ನೂ 25 ಸಾವಿರ ದುಡ್ಡಾಕಿ ದುಬ್ಬಲ್ ತಿರುಗಿ 2 ಲಕ್ಷ ಚಾಯಿಕಾಯಿ 1 ಲಕ್ಷ ಚಾಯಿಕಾಯಿ ಅಂತ ಹೇಳಿರಂತಿವ್ರು ಬಂದು ಹೇಳ್ತಾರೆ ವಿಷಯ. ಇವರು ಮುತ್ತಪ್ಪನ ಕಡೆಯವರು ಹೇಳ್ತಾರದು. ಮುತ್ತಪ್ಪಣ ಬಂದ ಜಯಂತ್ ಮತ್ತು ಕಿಣಿಗೆ ಬಂದಿರ್ತಾರೆ. ಮುತ್ತಪ್ಪಣ ಮನೆಗೆ ಹೋಗ್ತಾರೆ ಸುಸ್ತಾಗಿ. ಇವರಿಬ್ಬರು ಇರ್ತಾವೆ ಕೊಟ್ಟಿ ಅವನಿಗೆ, ಅವ್ನು ನನಗೆ ದುಡ್ಡು ಬೇಡ ನನ್ನ ಜೊತೆಗೆ ಇರ್ತೀನಿ ಅಂತ ಹೇಳಿದ್ದಾನೆ, ಫ್ರೆಂಡ್ಶಿಪ್ ಇರಲಿ ಅಂತ ಹೇಳೋವನ್ನ. ನಾನು 50 ಸಾವಿರ ದುಡ್ಡು ಕೊಟ್ಟು ತಾಂಡ ಮನೆಗೆ ಅವನಿಗೆ ಮನೆಗೆ ಬಿಟ್ಟು ಬಂದಿದ್ದಾರೆ. ನಾವು ಅದ್ರ ಬಗ್ಗೆ ಜಾಸ್ತಿ ಮಾತಾಡೋಕ್ಕಲ್ಲ, ಯಾಕಂದರೆ ಮುತ್ತೊಪ್ಪರೇ ಡಾನು, ಮುತ್ತೊಪ್ಪರಿಗೆ ಬಡೆಗೆ ಬಂದಿರೋದು, ಮುತ್ತೊಪ್ಪರಿಗೆ ಮೆಸೇಜ್ ಸಿಕ್ಕಿರೋದು, ಮುತ್ತೊಪ್ಪರಿಗೆ ಇಂಟ್ಲಿಂಗ್ ಅಂದರೆ ಮುತ್ತೊಪ್ಪರೇ ಮಾಡ್ತಾರೋದು ಈ ಕೆಲಸ ಮತ್ತು ಡಿಸಿಷನ್ ನಮಗೂ ಇಷ್ಟ ಆಗ್ತದೆ. ಇಷ್ಟ ಅಂದರೆ ನಮ್ಮ ಅಂಡರ್ವುಡ್ ವರ್ಕ್ ಆಗಲ್ಲ. ಇನ್ನೊಬ್ಬ ಟ್ರೂಪ್ನಲ್ಲಿ ನೆಮ್ಮದಿಯಾಗಿದ್ದು ಟಾಪ್ ಆಗಿದ್ದು ಟಾಪ್ ಆಗಿ ಮೆರ್ಕೊಂಡಿರೋನೊಬ್ಬ ಸೇಟು, ಇವ್ರಿಗೆ ಹಿಂಗೆ ಇನ್ಫಾರ್ಮೇಷನ್ ಕೊಡ್ತಾನೆ, ಕೊಟ್ಟು ರಾಂಗ್ ಇನ್ಫಾರ್ಮೇಷನ್ ಕೊಡ್ತಾನೆ, ಇವ್ರಿಗೆ ಅದು ಅರ್ಥ ಆಗ್ತಲ್ಲ. ನಾ ಜಯಂತಿ ಹೆಂಗಾಗುತ್ತೆ ಜಯಂತಿದ್ದು ಆಗಕ್ಕತ್ತೆ ನಾ ಜಯ ಇಲ್ಲ ಏನೋ ಮುತ್ತಪ್ಪನ ಲೆಕ್ಕಾಚಾರ ಬೇರೆ ಥರ ಇದೆ. ಇವನೊಬ್ಬ ನಮ್ಗೆ ಕ್ಲೋಸ್ ಆಗ್ಬಿಟ್ರೆ ಇನ್ನೋ ಆ ದುಷ್ಣಗಳು ಲೆಕ್ಕಕ್ಕೆಲ್ಲ ಮಾಡ್ಬೋದು ನಾವು. ಇವನು ಮೇನ್ ಪಿಲ್ಲರು ಅಂತ ಹೇಳಿ ಇವರು ನಮ್ಗೆ ಹೇಳ್ತಾರೆ. ಏನೋ ಜಯಂತ್ ನಾವಂತೂ ಮಾಡೋಕ್ಕೆ ಮಾಡಿದ್ದೀವಿ, ನೀವು ಹೇಳ್ತಾ ರೆಡಿ ಅಂತೇಳಿ ಸೆಕೆಂಡ್ ಕೊಟ್ಟು ಅವನು ಕಿಣಿ ನನಗೆ ಇಲ್ಲ ಕುರಿ ಉಯಿರಿ ದಿಗ್ಸೋಣ ಬೇಡ ಸುಸ್ತಾಗಿದೆ ಮತ್ತೆ ಚೆನ್ನಾಗಿ ಊಟ ಮಾಡಿದ್ದೀವಿ ನಿನ್ನ ಮನೆಗೆ ಹೋಗಿಲ್ಲ ಅಂತ ನಾವಿಬ್ಬರು ಎಲ್ಲ ಮನೆಗೆ ಹೊಡ್ತೀವಿ.